ಅಮ್ಮನ ತಾಳ್ಮೆಯ ಕಲಾ ಕಸರತ್ತಿನಿಂದ ತಯಾರಾದ ಕೌದಿ. ಅಮ್ಮ ಹೊಲಿದ ಕೌದಿ ಕೇವಲ ಒಂದು ಹೊದಿಕೆ ಮಾತ್ರವಲ್ಲ. ಅದು ಅಮ್ಮನ ಪ್ರೀತಿ, ಶ್ರದ್ಧೆ, ಕೊನೆಯಿಲ್ಲದ ತಾಳ್ಮೆಯ ಕಸರತ್ತು ಮತ್ತು ತ್ಯಾಗವನ್ನು ಪ್ರತಿಬಿಂಬಿಸುವಂತಹ ಪ್ರೀತಿಯ ಪತ್ರ, ತ್ಯಾಗದ ಮಹಾಕಾವ್ಯ, ವಾತ್ಸಲ್ಯದ ಅಮರಗೀತೆ ಮತ್ತು ಆಶೀರ್ವಾದದ ಲಿಖಿತ ರೂಪ. ಅಮ್ಮ ಹೊಲಿದ ಕೌದಿಯನ್ನು ನೋಡ್ತಿದ್ರೆ ನಿಬ್ಬೆರಗಾಗುವಂತೆ ಮಾಡತ್ತೆ. ಯಾಕಂದ್ರೆ ಹೊಲಿದ ಕೌದಿ ಅಷ್ಟೊಂದು ಚಿತ್ತರವಾಗಿರುತ್ತೆ. ಪ್ರತಿಯೊಂದು ದಾರದ ಹೊಲಿಗೆಯು ಅವಳ ಜೀವನದ ಕಥೆಯನ್ನ ಹೇಳುತ್ತೆ. ಒಂದೊಂದು ಹೊಲಿಗೆಯು ಅವಳ ನಿದ್ರೆಯಿಲ್ಲದ ರಾತ್ರಿಗಳ ಸಾಕ್ಷಿ. ದಿನದ ದಣಿವಿನ ನಡುವೆಯೂ ಸಹ ಮಕ್ಕಳಿಗಾಗಿ ಕೌದಿ ಹೊಲಿಯುವ ಅವಳ ಅಮೃತ ಹಸ್ತಗಳು ಎಂದೂ ಸಹ ವಿಶ್ರಾಂತಿ ಕೇಳಲಿಲ್ಲ. ಅಮ್ಮ ದಾರದಿಂದ ಪ್ರತಿ ಹೊಲಿಗೆಯು ಹೊಲಿಯುವಾಗ ನಮ್ಮ ಭವಿಷ್ಯವನ್ನು ಹೆಣೆದಂತೆ ಅನ್ಸತ್ತೆ. ಬಣ್ಣ ಬಣ್ಣದ ತುಣುಕುಗಳನ್ನ ಜೋಡಿಸುವಾಗ ಅವಳು ನಮ್ಮ ಜೀವನದ ಚೆದುರಿದ ತುಣುಕುಗಳನ್ನ ಒಂದುಗೂಡಿಸಿದಂತೆ ಅನ್ಸತ್ತೆ. ಪ್ರತಿ ರಾತ್ರಿ ಮಲಗುವಾಗ ಕೌದಿಯನ್ನು ಹೊದ್ದಾಗ ಅದರಲ್ಲಿ ಅಮ್ಮನ ಅಪ್ಪುಗೆಯ ಬೆಚ್ಚಗಿನ ಸ್ಪರ್ಶ ಮತ್ತು ಅಮ್ಮನ ಪ್ರೀತಿಯ ಮಡಿಲಿನಲ್ಲಿ ಮಲಗಿದ ಅನುಭವವಾಗತ್ತೆ. ಕೆಂಪು ಬಣ್ಣ ನಮ್ಮ ಬಾಲ್ಯದ ಉತ್ಸಾಹ, ನೀಲಿಯಲ್ಲಿ ನಮ್ಮ ಶಾಲೆಯ ದಿನಗಳು, ಹಸಿರಿನಲ್ಲಿ ನಮ್ಮ ಭವಿಷ್ಯದ ಕನಸುಗಳು, ನೇರಳೆಯಲ್ಲಿ ಅವಳ ರಾತ್ರಿಯ ಪ್ರಾರ್ಥನೆಗಳು ಎಲ್ಲವೂ ಒಂದಾಗಿ ಬೆರೆತು ನಮ್ಮ ಜೀವನದ ಕಾಮನ ಬಿಲ್ಲಾಗಿ ಮೂಡಿಸುತ್ತಾಳೆ. ಪ್ರತಿ ಹೊಲಿಗೆಯೂ ಒಂದು ಪ್ರಾರ್ಥನೆ. ನನ್ನ ಮಕ್ಕಳಿಗೆ ಯಾವುದೇ ಕಷ್ಟ ಬರದಿರಲಿ ಎಂಬ ಮೌನ ಹರಕೆ. ಅವಳ ಬೆವರ ಹನಿಗಳು ಈ ಕೌದಿಯ ದಾರಗಳಲ್ಲಿ ಇನ್ನೂ ಅಡಗಿವೆ. ನಮ್ಮ ಸುಖಕ್ಕಾಗಿ ಅವಳು ಪಟ್ಟ ಶ್ರಮ, ತಾಳ್ಮೆ, ತ್ಯಾಗ ಎಲ್ಲವೂ ಈ ಕೌದಿಯ ದಾರಗಳಲ್ಲಿ ಹೆಣೆದುಕೊಂಡಿವೆ. ಇಂದು ನಾವು ದೊಡ್ಡವರಾಗಿದ್ದರೂ ಈ ಕೌದಿಯನ್ನ ಮುಟ್ಟಿದಾಗ ಮತ್ತೆ ಚಿಕ್ಕ ಮಕ್ಕಳಾಗುತ್ತೇವೆ. ಆಕೆ ಹೇಳಿದ ಜೋಗುಳಗಳು, ಚಂದಮಾಮನ ಕತೆ ಹೇಳಿ ಊಟ ತಿನ್ನಿಸಿದ ಕ್ಷಣಗಳು, ನಮ್ಮ ಸಣ್ಣ ಸಾಧನೆಗಳಿಗೆ ಮತ್ತು ಬೆಳವಣಿಗೆಗೆ ಸಂತಸಪಟ್ಟ ಅವಳ ಮುಗುಳ್ನಗೆ ಎಲ್ಲವೂ ಈ ಕೌದಿಯಲ್ಲಿ ಜೀವಂತವಾಗಿ ಉಳಿದಿವೆ. ಅಮ್ಮನ ತ್ಯಾಗ, ಶ್ರಮ ಮತ್ತು ಅನಂತ ಪ್ರೀತಿಯ ಈ ನೆನಪಿನ ಕೌದಿ ಶಾಶ್ವತ ಉಡುಗೊರೆಯಾಗಿದ್ದು ನಮ್ಮ ಜೀವನದ ಅಮೂಲ್ಯ ಆಸ್ತಿಯಾಗಿ ಉಳಿದು ಬಿಟ್ಟಿದೆ. ಕೌದಿಯ ತುದಿಯಲ್ಲಿ ಅವಳ ಸಹಿ ಇಲ್ಲ, ಆದ್ರೆ ಪ್ರತಿ ಹೊಲಿಗೆಯಲ್ಲಿ ಅವಳ ಅನಂತ ಪ್ರೀತಿಯ ಅಮರ ಮುದ್ರೆ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವಿದೆ. ಅಮ್ಮನ ಕೌದಿಯು ಯಾವ ಬ್ರಾಂಡೆಡ್ ಹೊದಿಕೆಗಳಿಗಿಂತ ಕಡಿಮೆ ಇಲ್ಲ. ಯಾಕಂದ್ರೆ ಅಮ್ಮನೇ ವಿಶ್ವದ ಬೆಲೆ ಕಟ್ಟಲಾಗದ ಬ್ರ್ಯಾಂಡ್ ಅಲ್ವಾ. ಲವ್ ಯು ಅಮ್ಮ.